ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ದಿನ ಬಂದ್ಬಿಟ್ಟು ಗುರುವಾರ ಹೊರಗಡೆ ಹೋಗೋದಕ್ಕೆ ಹೊರಟಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಬ್ಯಾಂಕಿನ ಕೆಲಸ. ಹಾಗೆಯೇ ಇನ್ನು ಚಿಕ್ಕ ಪುಟ್ಟ ಶಾಪಿಂಗ್ ಅಷ್ಟೇ. ಶಾಪಿಂಗೋಸ್ಕರ ಹೋಗ್ತಾ ಇಲ್ಲ, ಸ್ವಲ್ಪ ಬ್ಯಾಂಕಿನ ಕೆಲಸ ಇದೆ ಅಂತ ಹೊರಗಡೆ ಹೊರಟಿದ್ದೀನಿ. ಹಾಗೆಯೇ ಅಡುಗೆ ಕೆಲಸಗಳೆಲ್ಲ ಮುಗಿಸಿದ್ದೀನಿ. ಚಿಕ್ಕದಾಗಿ ಮಳೆ ಬರ್ತಾ ಇತ್ತು, ಇವಾಗ ನಿಂತಿದೆ ಮಳೆ. ನಿನ್ನೆ ಅಮ್ಮನ ಮನೆಗೆ ಹೋಗಿ ಬಂದುಬಿಟ್ಟು ತುಂಬಾ ಟಯರ್ಡ್ ಆಗಿತ್ತು. ಏನು ಗೊತ್ತಾ, ಅಮ್ಮನ ಮನೆ ರೋಡು ಸರಿ ಇಲ್ಲವಲ್ಲ, ಹಾಗಾಗಿ ತುಂಬ ಆಯಾಸ ಆಗಿತ್ತು ಅಮ್ಮನ ಮನೆಯಿಂದ ಬರುವಾಗ. ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಿರಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅಮ್ಮನ ಮನೆಗೆ ಹೋಗೋ ರೋಡ್ ಸರಿ ಇಲ್ವಲ್ವಾ, ಹಾಗಾಗಿ ಬೆಳಿಗ್ಗೆ ಹೇಳೋದಕ್ಕೂ ಕೂಡ ಲೇಟಾಗಿತ್ತು. ಯಾಕೆ ಅಂತಂದರೆ ಫುಲ್ ಮೈಕೈ ನೋವು ಶುರುವಾಗ್ಬಿಟ್ಟಿತ್ತು ಆ ರೋಡಲ್ಲಿ ಹೋಗಿ. ಬೈಕ್ ಮೇಲೆ ತುಂಬ ಜಂಪ್ ಆಗುತ್ತೆ, ಹಾಗೆಯೇ ರೋಡ್ಗಳೆಲ್ಲ ಸರಿ ಇಲ್ಲ. ಹಾಗಾಗಿ ಅಂತೂ ಇವಾಗ ನನ್ನ ಕೆಲಸ ಮುಗೀತು. 12:30 ಆಗಿದೆ. ಅಡುಗೆ ಕೆಲಸ ಕೂಡ ಮುಗಿದಿದೆ. ಇವಾಗ ನಾನು ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋಗೋ ಕೆಲಸನ ಮುಗಿಸ್ಬಿಟ್ಟು ಬರ್ತೀನಿ. ಹಾಗೆಯೇ ನನಗೆ ಪಾರ್ಸಲ್ ಬಂದಿದ್ದು ಕೂಡ ಇಲ್ಲೇ ಇದೆ, ಅದನ್ನು ಕೂಡ ಓಪನ್ ಮಾಡಬೇಕು ಇವತ್ತು. ಇನ್ನೂ ಕೂಡ ಓಪನ್ ಮಾಡಿಲ್ಲ ನೋಡಿ. ಟೈಮೇ ಸಿಗ್ತಾ ಇಲ್ಲ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ. ಸ್ವಲ್ಪ ಬ್ಯುಸಿ ಹಬ್ಬಗಳೆಲ್ಲ ಬರ್ತಾ ಇದೆ ಅಲ್ವಾ, ಹಾಗಾಗಿ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆ. ಇವತ್ತು ಕ್ಲೀನಿಂಗ್ ಕೆಲಸ ಕೂಡ ನಾನು ಮುಗಿಸ್ಕೊಳ್ಬೇಕು. ಬೇಗ ಊಟ ಮಾಡಿಬಿಟ್ಟು ಬಂದುಬಿಟ್ಟು ಈ ಬಾಕ್ಸನ್ನು ಅನ್ಬಾಕ್ಸಿಂಗ್ ಮಾಡೋಣ. ಇಲ್ಲೇ ಇರಲಿ. ಇವಾಗ ನಾನು ಹೊರಡ್ತೀನಿ. ಹೊರಗಡೆ ಹೋಗಿ ಇವಾಗ ತಾನೇ ಬಂದೆ. 1:30 ಆಗಿದೆ. ತುಂಬ ಹಶ್ವೆ ಆಗ್ತಾ ಇದೆ ನನಗೆ. ಇವಾಗ ಊಟ ಮಾಡಬೇಕು. ಎಲ್ಲಾದರೂ ಹೊರಗಡೆ ಹೋಗುವಾಗ ಅಡುಗೆ ಕೆಲಸ ಮುಗಿಸೋದ್ರೆ ತುಂಬ ಈಸಿ. ಯಾಕೆಂತಂದರೆ ಬರೋದು, ಊಟ ಮಾಡೋದು. ಇವತ್ತು ಗುರುವಾರ ಅಲ್ವಾ, ಹಾಗೆಯೇ ಶಾಪಿಂಗ್ ಕೂಡ ಆಗಿದೆ. ಬೇಕಾಗಿರುವಂಥ ಸಾಮಾನುಗಳು. ನಾಳೆ ಕೃಷ್ಣ ಜನ್ಮಾಷ್ಟಮಿ ಆದ್ರಿಂದ ಹಬ್ಬಕ್ಕೆ ಏನೇನು ಬೇಕು ಅಂತೆಲ್ಲ ತಂದಿದ್ದೀನಿ. ನಾಳೆ ವ್ಲಾಗಲ್ಲಿ ಹಬ್ಬಕ್ಕೆ ನೈವೇದ್ಯಕ್ಕೆ ನಾವು ನಮ್ಮ ಕಡೆ ಹೇಗೆ ತಯಾರಿಸ್ತೇವೆ ಅಂತ, ಅಂದರೆ ನೈವೇದ್ಯಕ್ಕೆ ಏನೇನು ಪ್ರಿಪೇರ್ ಮಾಡ್ತೇವೆ ಅಂತ ನಾಳೆ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಈ ಬಾಕ್ಸನ್ನು ಕೂಡ ಅನ್ಬಾಕ್ಸಿಂಗ್ ಮಾಡಿಬಿಡೋಣ. ತುಂಬ ದಿನಗಳಾಗ್ಬಿಟ್ಟಿದೆ. ಈ ಬಾಕ್ಸ್ ಬಂದುಬಿಟ್ಟು ಏನಿದೆ ಅಂತ ನೋಡೋಣ ಇವಾಗ. ನೀವು ನೋಡ್ತಾ ಇರಬಹುದು, ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಆದ್ರೆ ಚಿಕ್ಕ ಸೈಜೇ ನಾನು ಆರ್ಡರ್ ಹಾಕಿದ್ದೆ. ಏನಾದ್ರೂ ಸ್ವಲ್ಪ ಅಡುಗೆ ಮಾಡಿ ತೋರಿಸೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ತುಂಬಾ ದೊಡ್ಡ ಪಾತ್ರೆ ತುಂಬಾ ದೊಡ್ಡ ನಾನು ಮಾಡಿ ತೋರಿಸೋ ಐಟಮ್ ಸ್ವಲ್ಪ ಅಂತ ಅನ್ಸುತ್ತೆ. ಹಾಗಾಗಿ ಚಿಕ್ಕದೊಂದು ಪುಟ್ಟದೊಂದು ಕಡಾಯಿ ಆರ್ಡರ್ ಹಾಕಿದ್ದೆ. ಇದಕ್ಕೂ ಸ್ವಲ್ಪ ದೊಡ್ಡದಿರ್ಬೋದು ಅಂತ ನಿರೀಕ್ಷೆ ಇತ್ತು, ಇಲ್ಲ. ಇನ್ನ ಒಂದು ದೋಸೆ ಹಾಕೋದು ತವಾ, ಇದು ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಇದೆ, ಪರವಾಗಿಲ್ಲ. ಇನ್ನ ಇದು ಏನ್ ಹೇಳ್ತಾರೆ ಇದಕ್ಕೆ ಗೊತ್ತಾಗ್ತಾ ಇಲ್ಲ ನನಗೆ, ಸಾರಿ. ಚೆನ್ನಾಗಿದೆ. ಇದರಲ್ಲೂ ಕೂಡ ನಾನು ಸ್ವಲ್ಪ ಅಡುಗೆ ಮಾಡಿ ನಿಮಗೆ ತೋರಿಸಬಹುದು ಅನ್ನೋಗೋಸ್ಕರ ಇದನ್ನು ಕೂಡ ನಾನು ಆರ್ಡರ್ ಹಾಕಿದ್ದೆ. ಇದಕ್ಕೆ ಇವಾಗ ನಾನು ಇದನ್ನ ಫಿಕ್ಸ್ ಮಾಡ್ಕೊಳ್ಬೇಕು, ಅಂದ್ರೆ ಸಪ್ರೇಟ್ ಬಂದಿದೆ. ಹಾಗಾಗಿ ಪಾತ್ರೆಗಳೆಲ್ಲ ನೋಡಿದ್ರಿ ಅಲ್ವಾ, ತುಂಬಾ ಕ್ಯೂಟ್ ಆಗಿದೆ. ತುಂಬಾ ಚಿಕ್ಕ ಪಾತ್ರೆ, ಸ್ವಲ್ಪ ಅಡುಗೆ ಮಾಡಿ ತೋರಿಸೋದಕ್ಕೆ. ಇನ್ನ ಇದ್ರ ಮೇಲಿನ ಸ್ಟಿಕ್ಕರ್ ಅನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ವಾಶ್ ಮಾಡಿ ಇಡ್ತೀನಿ. ಹಾಗೆಯೇ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಪಾತ್ರೆಗಳೆಲ್ಲ ಇದ್ವು, ಹಾಗಾಗಿ ನಾನು ಜಾಸ್ತಿ ಆರ್ಡರ್ ಹಾಕಿಲ್ಲ. ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಚಾನಲನ್ನು ಓಪನ್ ಮಾಡಿದ್ದೀನಿ. ಇನ್ನು ಗ್ಲಾಸ್ ಬಾಕ್ಸು ಕೂಡ ಒಂದು ಇತ್ತು ಹೊಸದಾಗಿರೋದು, ಅಂದರೆ ಬೌಲ್ ಬಾಕ್ಸ್ ಅಂತ ಹೇಳ್ತೀವಲ್ವ, ವೈಟ್ ಕಲರ್ ಬೌಲ್ ಬಾಕ್ಸ್ ಕೂಡ ಇತ್ತು. ಹಾಗಾಗಿ ನಾನು ಅದನ್ನೆಲ್ಲ ತರಿಸಿಲ್ಲ. ಇದನ್ನಾದರೂ ಅಷ್ಟೇ, ಅಂದರೆ ಚಿಕ್ಕದಾಗಿ ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನಾವು ಮಾಡೋದು ಸ್ವಲ್ಪ ಮಾಡಿ ತೋರಿಸಿದಾಗ ಪಾತ್ರೆ ದೊಡ್ಡದು ಸ್ವಲ್ಪ ಮಾಡಿದ್ದಾಗುತ್ತೆ. ಹಾಗಾಗಿ ಚಿಕ್ಕದೇ ಪಾತ್ರೆನ ತರಿಸಿದ್ದೀನಿ. ಇನ್ನು ಒಳಗಡೆ ಏನೇನಿದೆ ಅಂತ ಒಮ್ಮೆ ತೋರಿಸ್ತೀನಿ. ಹಾಗೆಯೇ ತುಂಬ ಜನ ಹೇಳಿದರು ನನಗೆ ವಿದ್ಯಾ ಕುಕಿಂಗ್ ಅಥವಾ ವಿದ್ಯಾಸ್ ರೆಸಿಪೀಸ್ ಅಂತ ಇಡಿ, ಇಲ್ಲ ಅಂತಂದರೆ ನೀವು ನಿಮ್ಮ ಹಸ್ಬೆಂಡ್ ಕೂಡಿ ಬರುವಂಥ ಹೆಸರನ್ನು ಆಯ್ಕೆ ಮಾಡಿಡಿ ಕುಕಿಂಗ್ ಚಾನಲ್ಗೆ ಅಂತ ಹೇಳಿದರು. ಸಾರಿ, ಯಾಕೆಂತಂದರೆ ಹೊನ್ನಾವರ ರೆಸಿಪೀಸ್ ಇಡಿ ಅಂತ ಹೇಳಿದವರು ತುಂಬ ಕಡಿಮೆ ಜನನೇ ಆಗಿತ್ತು. ನಾನು ಯಾಕೆ ಹೊನ್ನಾವರ ರೆಸಿಪೀಸನ್ನು ಇಟ್ಟೆ ಅಂತ ನಾನು ನಿಮಗೆ ಕ್ಲಿಯರ್ ಆಗಿ ಹೇಳೋದಕ್ಕೆ ಎಲ್ಲೂ ಕೂಡ ಆಗೇ ಇರಲಿಲ್ಲ. ಕೆಲವೊಂದಿಷ್ಟು
ಪ್ರಾಬ್ಲಮ್ ಇಂದ ನನಗೆ ಎಲ್ಲೂ ಕೂಡ ವ್ಲಾಗಲ್ಲಿ ಮಾತಾಡೋದಕ್ಕೆ ಆಗಿಲ್ಲ, ವಿಡಿಯೋನು ಕೂಡ ಹಾಕಿರಲಿಲ್ಲ ನಾನು ಬುಧವಾರ. ಏನಾಯ್ತು ಅಂತಂದ್ರೆ ನಾನು ಸರ್ಚ್ ಲಿಸ್ಟಲ್ಲೆಲ್ಲ ಹೊಡೆದಾಗ ಎಲ್ಲವೂ ಇದ್ವು, ಅಂದರೆ ವಿದ್ಯಾಸ್ ಕುಕಿಂಗ್, ವಿದ್ಯಾಸ್ ಕಿಚನ್, ವಿದ್ಯಾ ರೆಸಿಪೀಸ್ ಅಂತ ಎಲ್ಲನೂ ಕೂಡ ಇದ್ವು. ಇನ್ನು ನಾನು ನನ್ನ ಹಸ್ಬೆಂಡ್ ಕೂಡಿ ಅಂದರೆ ನಮ್ಮಿಬ್ಬರ ಹೆಸರನ್ನು ಕೂಡಿಸಿ ಚಾನಲನ್ನು ಕ್ರಿಯೇಟ್ ಮಾಡಿ ನೋಡಿದವು. ಅವಾಗಲೂ ಕೂಡ ತುಂಬ ಹೆಸರುಗಳಿದ್ವು. ಹಾಗಾಗಿ ನಾವು ಹೊನ್ನಾವರ ರೆಸಿಪೀಸ್ ಅಂತ ಇಟ್ವಿ. ಅಂದರೆ ಹೊನ್ನಾವರ ರೆಸಿಪೀಸ್ ಅಂತ ಯಾರು ಕೂಡ ಇಟ್ಟಿರಲಿಲ್ಲ, ಹಾಗಾಗಿ ನಾನು ಹೊನ್ನಾವರ ರೆಸಿಪೀಸ್ ಅಂತ ಇಡಬೇಕಾಯ್ತು. ನಾವು ಚಾನಲ್ ಕ್ರಿಯೇಟ್ ಮಾಡುವಾಗ ಒಂದನ್ನು ನೆನ್ಪಿಟ್ಕೊಳ್ಬೇಕು, ಏನಂದರೆ ಯಾರನ್ನೂ ಕೂಡ ಇವತ್ತಿಗೂ ಅಂದರೆ ಹೆಸರು ಇಟ್ಟಿರಬಾರ್ದು, ಅಂಥ ಹೆಸರನ್ನೇ ನಾವು ಚೂಸ್ ಮಾಡಿಟ್ರೆ ತುಂಬ ಒಳ್ಳೆಯದು. ಮುಂದೊಂದಿನ ಪ್ರಾಬ್ಲಮ್ಗಳಾಗೋ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗಾಗಿ ನಾನಿಲ್ಲಿ ಹೊನ್ನಾವರ ರೆಸಿಪೀಸ್ ಅಂತ ನನ್ನ ಕುಕಿಂಗ್ ಚಾನಲನ್ನು ಓಪನ್ ಮಾಡಿದ್ದೀನಿ. ತುಂಬ ಜನ ನೋಡಿದ್ದಾರೆ ಕೂಡ, ಹೌದು, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮುಂದೇನೂ ಕೂಡ ಹೀಗೆ ಇರಲಿ ಅಂತ ಬಯಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಖುಷಿ ಆಯಿತು, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನನ್ನ ಕುಕಿಂಗ್ ಚಾನಲಲ್ಲಿ ನಾನು ಹೊನ್ನಾವರ ರೆಸಿಪೀಸ್ ಅನ್ನೋ ಕುಕಿಂಗ್ ಚಾನಲಲ್ಲಿ ವಾರದಲ್ಲಿ 2 ಅಥವಾ 3 ವಿಡಿಯೋ ನಾನು ಅದರಲ್ಲಿ ಅಪ್ಲೋಡ್ ಮಾಡೋದು. ಯಾಕೆಂತಂದರೆ ನಾನು ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗಿ ವಿಡಿಯೋನ ಕುಕಿಂಗ್ ಚಾನಲಲ್ಲೂ ಕೂಡ ಹಾಕ್ತಾ ಹೋದರೆ ನಿಮಗೆ ಬೋರ್ ಆಗುತ್ತೆ. ಹಾಗಾಗಿ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿಗಳನ್ನು ತರ್ತೀನಿ, ಆದರೆ ವಾರದಲ್ಲಿ 2 ವಿಡಿಯೋ ಕುಕಿಂಗ್ ಚಾನಲಲ್ಲಿ. ಇನ್ನು ನನ್ನ ಬ್ಲಾಗ್ ಚಾನಲಲ್ಲಿ ವಾರದಲ್ಲಿ 4 ವಿಡಿಯೋನ ಹಾಕ್ತೀನಿ. ಅಲ್ಲಿಗೆ ವಾರ ಫುಲ್ ಕಂಪ್ಲೀಟ್ ಆಗೇ ಹೋಗುತ್ತೆ. ಇನ್ನು ಕುಕಿಂಗ್ ಚಾನಲಲ್ಲಿ ಬುಧವಾರ ಹಾಗೂ ಸಂಡೇ 2 ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನಿಮ್ಮೆಲ್ಲರ ಸಹಕಾರ ತುಂಬಾ ಮುಖ್ಯ, ನಿಮ್ಮೆಲ್ಲರ ಪ್ರೀತಿ ಹಾಗೆಯೇ ನಿಮ್ಮೆಲ್ಲರ ಸಪೋರ್ಟು ಇದ್ದಲ್ಲಿ ಎಲ್ಲನೂ ಕೂಡ ಸಾಧ್ಯ ಅಂತ ನನಗೆ ಅನಿಸುತ್ತೆ. ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಒಳಗಡೆ ಏನೇನು ಪಾತ್ರೆಗಳಿದೆ ಅಂತ ಒಮ್ಮೆ ತೋರಿಸ್ತೀನಿ ನಿಮಗೂ ಕೂಡ. ಪಾತ್ರೆಗಳೆಲ್ಲ ನೋಡಿದ್ರಿ ಅಲ್ವಾ. ಇನ್ನು ಇರುವಂಥದ್ದೆಲ್ಲ ಸ್ಟೀಲ್ ಪಾತ್ರೆಗಳು, ಹಾಗಾಗಿ ಅವನ್ನೆಲ್ಲ ನಾನು ತೋರಿಸೋದಕ್ಕೆ ಹೋಗಿಲ್ಲ. ಇವಾಗ ಊಟ ಮಾಡ್ತೀನಿ. ತುಂಬ ಅಂದರೆ ತುಂಬ ಹಸಿವೆ ಆಗಿದೆ. ಊಟ ಆಗಿದ ನಂತರ ನಾನು ಕ್ಲೀನಿಂಗ್ ಶುರು ಮಾಡ್ಕೊಳ್ತೀನಿ. ಇವತ್ತೇ ಒಂದೇ ದಿನ ಇರೋದು, ಹಾಗಾಗಿ ಮಧ್ಯಾಹ್ನ ಕ್ಲೀನಿಂಗು ನಮ್ಮನೇಲಿ ಸಂಜೆ ಮಾತ್ರ, ಅಂದರೆ 6 o'clock ನಂತರ ಅಷ್ಟೇ ಕ್ಲೀನಿಂಗ್ ಮಾಡಿ ಹೊರಗಡೆ ಹಾಕಲ್ಲ. ಅದಕ್ಕೂ ಮುಂಚೆ ಮಾಡ್ತೀವಿ, ಮಧ್ಯಾಹ್ನ ಮಾಡಬಾರ್ದು ಅಂತೇನಿಲ್ಲ. ಹಾಗಾಗಿ ನಾನು ಇವಾಗ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಳ್ತೀನಿ ಊಟ ಆದಮೇಲೆ. ಅದಾದ ನಂತರ ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ ಅಷ್ಟೇನೆ. ಇವತ್ತಿನ ಕೆಲಸ ಗಂಟೆ 5:30 ಆಗ್ತಾ ಇದೆ. ನಾನು ಮಧ್ಯಾಹ್ನ ವ್ಲಾಗ್ ಮಾಡಿದ ಮೇಲೆ ಮತ್ತೆ ಸಿಗಲೇ ಇಲ್ಲ. ಮಧ್ಯಾಹ್ನ ಊಟ ಮುಗಿಸಿದ್ದಾದ್ಮೇಲೆ ಫುಲ್ ಕ್ಲೀನಿಂಗಲ್ಲಿ ಬ್ಯುಸಿ ಇದ್ದೆ. ಕ್ಲೀನಿಂಗೆಲ್ಲ ಮುಗಿಸಿ ಇವಾಗ ಸ್ನಾನ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿದ್ದೀನಿ. ಒಂದು ಬೆಡ್ರೂಮನ್ನು ಕ್ಲೀನ್ ಮಾಡಿದ್ದೆ, ಮೊನ್ನೆನೇ ವಿಡಿಯೋದಲ್ಲಿ ತೋರಿಸಿದ್ದೆ ಕೂಡ, ಹೌದು. ಇನ್ನು ಒಂದು ಬೆಡ್ರೂಮು, ಹಾಲು, ಕಿಚನು, ಹಾಗೆಯೇ ಅಲ್ಲಿ ಹತ್ಕೊಂಡು ಬರ್ತೀವಲ್ವ ಮೆಟ್ಲುಗಳು, ಸ್ಟೆಪ್ಸು, ಅದನ್ನೆಲ್ಲ ಕ್ಲೀನ್ ಮಾಡಿ ಅನ್ನೋಷ್ಟರಲ್ಲಿ ಸಂಜೆ ಆಯಿತು. ಹಾಗೆಯೇ ಟೀ ಮುಗಿಸ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಕೂಡ ಆಯಿತು. ಸ್ನಾನ ಮಾಡಿಲ್ಲ ಅಂತಂದರೆ ಇವತ್ತು ನಿದ್ದೆ ಬರೋದಿಲ್ಲ. ಯಾಕೆಂತಂದ್ರೆ ಅಷ್ಟು ಕೆಲಸ ಇತ್ತು. 2:30ಗೆ ಶುರುವಾಗಿದ್ದ ಕೆಲಸ ಇವಾಗ ತಾನೇ ಮುಗೀತು. ಇನ್ನು 7 o'clock ನಂತರ ಸಂಜೆ ಕೆಲಸ ಶುರುವಾಗಬೇಕಿದೆ. ನೋಡೋಣ ಸಂಜೆ ಏನು ಮಾಡೋದು ಅಂತ ಊಟಕ್ಕೆ. ಇವಾಗ ಚಿಕ್ಕ ಪುಟ್ಟ ಕೆಲಸಗಳಿದೆ, ಅವನ್ನೆಲ್ಲ ಮಾಡ್ಕೊಳ್ತೀನಿ. ಅದಾದ ನಂತರ ನಿಮ್ಮ ಜೊತೆ ನಾನು ಮತ್ತೆ ಮಾತಾಡ್ತೀನಿ. ಹೇಗೆ ಕ್ಲೀನಾಗಿದೆ ಮನೆ ಅಂತ ಒಮ್ಮೆ ತೋರಿಸ್ತೀನಿ. ಹಾಗೆಯೇ ಕಾಮೆಂಟ್ಸಲ್ಲಿ ನನಗೆ ಹೇಳ್ತಾ ಇದ್ರು, ನಿಮ್ಮನೆ ನೀಟಾಗಿ ಇಡ್ಬೋದಲ್ವ ನೀವು, ಬೇಡದೇ ಇರೋ ಥಿಂಗ್ಸಿಗೆ ತುಂಬ ಇದೆಯಲ್ವಾ ಅಂತ ಹೇಳ್ತಾ ಇದ್ರು. ನನ್ನೊಬ್ಬಳಿಗೆ ಸಂಬಂಧಪಟ್ಟಿದ್ದಾಗಿದ್ರೆ ಅದು ನಾನು ಇಷ್ಟೊತ್ತಿಗಾಗಲೇ ಕ್ಲೀನ್ ಮಾಡ್ತಾ ಇದ್ದೆ. ಮನೆಯವರಿಗೆ ಎಲ್ಲರಿಗೂ ಸಂಬಂಧಪಟ್ಟ ವಸ್ತುಗಳು ಎಲ್ಲ ಕಡೆ ಇದ್ದಾವೆ. ಹಾಗಾಗಿ ನಾನು ಏನನ್ನು ಕೂಡ ನೀಟ್ ಮಾಡಿರ್ತೀನಿ, ಆದರೆ ಬೇಡ ಅಂತ ಅದನ್ನು ಎತ್ತು ಹಾಕೋದಿಲ್ಲ. ನನ್ನೊಬ್ಬಳ ಅಭಿಪ್ರಾಯ ಇಲ್ಲಿ ಸಂಬಂಧ ಪಡೋದಿಲ್ಲ, ಎಲ್ಲರ ಅಭಿಪ್ರಾಯ ಕೂಡ ಸಂಬಂಧ ಪಡುತ್ತೆ. ಹಾಗಾಗಿ ಇದನ್ನು ಕ್ಲಿಯರಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಬ್ಲಾಗಲ್ಲಿ. ಹಾಗಾಗಿ ಕೆಲವೊಂದಿಷ್ಟು ಗಿಫ್ಟ್ಸ್ಗಳೆಲ್ಲ ಇದ್ದಾವೆ, ಇರಲಿ ಪರವಾಗಿಲ್ಲ, ಅಲ್ಲೇ
ನೀಟಾಗಿಟ್ಟರೆ ಆಯಿತು ಅಷ್ಟೇ. ಗಂಟೆ 7:15 ಆಗ್ತಾ ಇದೆ. ಇವಾಗ ನಾನು ಕಿಚನಲ್ಲಿ ಇದ್ದೀನಿ. ಪಾಯಸ ಮಾಡೋದಕ್ಕೆ ಬಂದಿದ್ದೀನಿ. ಹೆಸರು ಕಾಳು ಪಾಯಸ. ನಮ್ಮನೇಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿಂದಿನ ದಿನ ಹೆಸರು ಕಾಳು ಪಾಯಸ ಮಾಡ್ತಾರೆ ರಾತ್ರಿ ದೇವ್ರ ನೈವೇದ್ಯಕ್ಕೆ. ಅದನ್ನು ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಹಾಗೆಯೇ ಕಾಳುಗಳನ್ನೆಲ್ಲ ಇವತ್ತು ನೆನೆ ಹಾಕ್ತಾರೆ ಅಂದರೆ ದೇವ್ರ ಮುಂದೆ. ಇವಾಗ ರಾತ್ರಿ ಸ್ನಾನ ಮಾಡಿಬಿಟ್ಟು ನಾನಲ್ಲ, ನನ್ನ ಹಸ್ಬೆಂಡು. ಇನ್ನು ಪಾಯಸಕ್ಕೆ ಇಟ್ಟಿದ್ದೀನಿ, ಇಲ್ಲಿ ತೋರಿಸ್ತೀನಿ ಒಮ್ಮೆ. ಹೆಸರು ಕಾಳು ಪಾಯಸ ತುಂಬ ಸಿಂಪಲ್ ಮಾಡೋದು, ಏನಿಲ್ಲ. ಹೆಸರು ಕಾಳು ಬೇಯ್ತಾ ಇದ್ದ ಹಾಗೇನೆ ತೆಂಗಿನಕಾಯಿನ ರುಬ್ಬಿಬಿಟ್ಟು ಒಂದು ಏಲಕ್ಕಿ ಜೊತೆ ಇದ್ರ ಜೊತೆ ಸೇರಿಸಿದ್ರೆ ಆಯಿತು. ಹಾಗೆಯೇ ಬೆಲ್ಲ ಹಾಕಿದ್ರೆ ಆಯಿತು. ಇಷ್ಟೇ ಸಿಂಪಲ್ ಪಾಯಸ, ಹೆಸರು ಕಾಳು ಪಾಯಸ. ಗಂಟೆ 8 ಆಗಿದೆ. ಇವಾಗ ಪಾಯಸ ರೆಡಿ ಆಯಿತು. ಇನ್ನು ಚಪಾತಿ ಮಾಡಬೇಕು. ಯಾಕೆ ಚಪಾತಿ ಮಾಡಬೇಕು ಅಂತಂದರೆ ನಾವು ಗುರುವಾರ ಯಾವತ್ತೂ ರಾತ್ರಿ ಊಟ ಮಾಡೋದಿಲ್ಲ, ಬೆಳಿಗ್ಗೆ ಮಾತ್ರ ಊಟ. ಹಾಗಾಗಿ ಇನ್ನು ಚಪಾತಿ ಕೂಡ ರೆಡಿ ಆಗಬೇಕಿದೆ. ಇನ್ನು ನಾಳೆ ಉಪವಾಸ ಅಂದರೆ ಪೂರ್ತಿ ಉಪವಾಸ ಆಗಿರೋದಿಲ್ಲ, ಹಣ್ಣುಗಳೆಲ್ಲ ತಿಂತೀವಿ, ತುಂಬ ಉಪವಾಸ ಮಾಡೋದಿಲ್ಲ. ಹಾಗೆಯೇ ರಾತ್ರಿ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಪ್ರಸಾದ ಮಾಡ್ತೀವಲ್ವ, ಆ ಪ್ರಸಾದ ಕೂಡ ತಿಂತೀವಿ. ನನ್ನ ರೆಸಿಪಿ ಚಾನಲಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇಷ್ಟ ಆಗದೆ ಇರ್ಬೋದು ಕೆಲವರಿಗೆ. ನಮ್ಮ ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇದೇ ರೀತಿ ನೈವೇದ್ಯ ತಯಾರಿಸೋದು. ನೋಡೋಣ, ಸಾಧ್ಯವಾದರೆ ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ಇಲ್ಲಾಂತಂದರೆ ನನ್ನ ಬ್ಲಾಗ್ ಚಾನಲಲ್ಲಿ ತೋರಿಸ್ತೀನಿ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಾವು ಏನನ್ನ ನೈವೇದ್ಯ ಮಾಡ್ತೀವಿ ದೇವರಿಗೆ ಅಂತ. ಇನ್ನು ಜೋರಾಗಿ ಮಳೆ ಬರ್ತಾ ಇದೆ. ಹಾಗೆಯೇ ತುಂಬ ಜನ ಹೇಳ್ತಾ ಇದ್ರು ವಿಶ್ ಮಾಡಿ ಅಂತ. ಯಾರಿಗೂ ಕೂಡ ನೋಟ್ ಮಾಡ್ಕೊಂಡಿಲ್ಲ, ಸಾರಿ. ಯಾಕೆಂತಂದರೆ ತುಂಬ ಬ್ಯುಸಿ ಇದ್ದೆ. 2-3 ಡೇಸ್ ಆಯಿತು. ನಿನ್ನೆ ಅಮ್ಮನ ಮನೆಗೆ ಹೋಗಿದ್ದಾಯಿತು. ಇವತ್ತು ಕೂಡ ತುಂಬ ಬ್ಯುಸಿ ಇದೆ. ಇಡೀ ಫುಲ್ ಮನೆ ಕ್ಲೀನಿಂಗಲ್ಲಿ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ಇನ್ನು ನಾಳೆ ಒಂದಿನ ಕೂಡ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಇನ್ನು ನಾಳೆ ಒಂದಿನ ಸ್ವಲ್ಪ ಬ್ಯುಸಿ ಇರ್ತೀನಿ. ಯಾಕೆಂತಂದರೆ ನಾಳೆ ದೇವ್ರ ಪೂಜೆ ಹಾಗೆಯೇ ನೈವೇದ್ಯಕ್ಕೆ ತಯಾರಿಸೋದು ಅಂತ, ಸ್ವಲ್ಪ ಉಪವಾಸ ಹಾಗೆ ಹೀಗೆ ಅಂತ ನಾಳೆ ಒಂದಿನ ನಾನು ಬ್ಯುಸಿ ಇರ್ತೀನಿ. ಜೋರಾಗಿ ಮಳೆ ಬರ್ತಾ ಇದೆ. ಹಾಗೆಯೇ ತುಂಬ ಜನ ವಿಶ್ ಮಾಡೋದಕ್ಕೂ ಕೂಡ ಹೇಳಿದ್ರು, ಯಾರಿಗೂ ಕೂಡ ವಿಶ್ ಮಾಡಿಲ್ಲ, ನೋಟ್ ಮಾಡ್ಕೊಂಡಿಲ್ಲ. ಸಾರಿ, ನಾಳೆ ವ್ಲಾಗಲ್ಲಿ ವಿಶ್ ಮಾಡ್ತೀನಿ. ನನ್ನ ಪುಟ್ಟ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ಏನೂ ಕೂಡ ರೆಕಾರ್ಡ್ ಮಾಡೋದಕ್ಕಾಗಿಲ್ಲ, ಸಾರಿ.